question you. ಏನು ಮಾಡಲ್ಲ ಅದು ಇಟ್ಕೋ, ಏನು ಮಾಡಲ್ಲ, ಏನು ಮಾಡಲ್ಲ ಅದು. ನೇಮ್ ಇದೆ ಅದಕ್ಕೆ, ಸ್ಮೃತಿ, ANN. ಆಚೆ ಓಡೋಗ್ ಬಿಡುತ್ತೆ, ಹುಷಾರು. ಈ ಸೆಲೆಬ್ರಿಟಿಗಳಿಗೆಲ್ಲ ಇದೇನ್ ಫ್ಯಾಟ್ಗಳು, ಇಷ್ಟು ಕ್ರೇಜ್ ಅಲ್ಲ. ಅದೇನ್ ಕ್ಯಾಟ್ಗಳು ಹಂಗೆ ಹಂಗೆ ಎತ್ಕೊಂಡ್ ಎತ್ಕೊಂಡ್ ಹೋಗ್ತಾರ. ಎಷ್ಟು ಕ್ಯೂಟ್ ಆಗಿದೆ ಅದಕ್ಕೆ. ಪರ್ ಇದೆ ಅಲ್ಲ ಚೆನ್ನಾಗಿ. ಅದಕ್ಕೆ ಕಡಲ್ ಮಾಡ್ಬೇಕು ಅಂದ್ರೆ ಮುದ್ದು ಮಾಡ್ಬೇಕು. ಫ್ರೆಂಡ್ಸ್, ಇದೇ ನನ್ನ ಪೀಸ್ ಆಫ್ ಮೈಂಡ್ ಮನೆಯಲ್ಲಿ. ಇದು ಒಂದು 7.5 feet ಫಿಶ್ ಅಕ್ವೇರಿಯಂ, ತುಂಬ ದೊಡ್ಡ ಅಕ್ವೇರಿಯಂ ಅಂತಲೇ ಹೇಳಬೇಕು. ಇದರಲ್ಲಿ ನಾನು ತುಂಬ ಸೀ ಎಫೆಕ್ಟ್ ಇರೋ ಥರ ನಾನು ಬ್ಯಾಕ್ಗ್ರೌಂಡ್ ಆಗಲಿ ಮತ್ತು ಸ್ಟೋನ್ಸು ಪಾಟ್ಸ್ ಎಲ್ಲ ಇಟ್ಕೊಂಡು ರೆಡಿ ಮಾಡಿದ್ದೀನಿ. ಸೊ ಆ್ಯಕ್ಚುಲಿ ಐ ಶುಡ್ ಥ್ಯಾಂಕ್ ಮೈ ಫಿಶ್ ವೆಂಡರ್. ಸೊ ಅವರು ಈ ರೀತಿ ನನಗೆ ಎಫೆಕ್ಟ್ ರೆಡಿ ಮಾಡಿಕೊಟ್ಟಿರೋದಕ್ಕೆ. ಸೊ ನಾನು ಯಾವಾಗ ಬೇಜಾರಾದರೂ ನಾನು ಫಿಶ್ ಟ್ಯಾಂಕ್ ಮುಂದೆ ಬಂದು ಆ ಫಿಶ್ಗಳನ್ನ ನೋಡ್ತಾ ಇದ್ದರೆ ಮೈಂಡ್ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಸೀರಿಯಸ್ಲಿ, ಮನೆಯಲ್ಲಿ ಈ ಥರ ಒಂದು ಪುಟಾಣಿ ಫಿಶ್ ಟ್ಯಾಂಕು, ದೊಡ್ಡ ಫಿಶ್ ಟ್ಯಾಂಕು ಇಟ್ಕೊಂಡ್ರೆ ನಮಗೆಷ್ಟು ಮೈಂಡ್ ರಿಫ್ರೆಶ್ ಆಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ನಿಮಗೆಲ್ಲ ಏನನ್ನು ನೋಡಿದ್ರೆ ಅಥವಾ ಯಾವ್ದಾದ್ರು ಆ್ಯನಿಮಲ್ ಜೊತೆ ಇದ್ದರೆ, ಯಾವ್ದಾದ್ರೂ ಪ್ಲೇಸ್ ಜೊತೆ ಇದ್ದರೆ, ಯಾವ ಪ್ಲೇಸ್ ಜೊತೆ ಇದ್ದರೆ ನಿಮಗೆ ಈ ರೀತಿ ಒಂದು ರಿಲ್ಯಾಕ್ಸೇಷನ್ ಸಿಗುತ್ತೆ ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬೋದು. ಸೊ ಫ್ರೆಂಡ್ಸ್, ಈ ಪ್ರತಿಯೊಂದು ವೀಡಿಯೋ ಮಾಡೋದಕ್ಕೆ ನಾವು ತುಂಬಾ ಎಫರ್ಟ್ ಹಾಕಬೇಕಾಗತ್ತೆ. ಸೊ ನಿಮಗೆ ವೀಡಿಯೋ ಇಷ್ಟ ಆಗಿದ್ದರೆ ನೀವು ಖಂಡಿತ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಸೊ ಇದು ನಮ್ಮ ಪ್ರೆಸೆಂಟೇಷನ್. ನಿಮಗೆ ಇಷ್ಟ ಆಗಿದ್ದರೆ ನೀವು ಖಂಡಿತ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದರಲ್ಲಿ ಏನೂ ತಪ್ಪಿಲ್ಲ. ವೀಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.